ಶಂಕರು ಅವಳು ತಪ್ಪು ಮಾಡಿರ್ಬೋದು, ಪಾಪನೂ ಮಾಡಿರ್ಬೋದು. ಆದರೆ ಗೊತ್ತಿದ್ದು ಗೊತ್ತಿಲ್ಲದಲ್ಲೂ ನಮ್ಮಿಬ್ರು ಒಂದು ಮಾಡಿದಾಳೆ ಕಣೋ. ಅವಳಿಂದ ಒಳ್ಳೇದೇ ಆಗಿದೆಪ್ಪ. ಅಮ್ಮ, ಎಲ್ಲದರಲ್ಲೂ ಒಳ್ಳೆಯದನ್ನೇ ಕಂಡುಕೊಳ್ಳೋದು ನಿನ್ನ ಸ್ವಭಾವ. ಆ ಸ್ವಭಾವ ಈಗ ಇತ್ತೀಚೆಗೆ ನನಗೂ ಸ್ವಲ್ಪ ಬರ್ತಾ ಇದೆ. ಅದರ ಊರು ಮೇಲಿಂದ ಮಾತ್ರ ಯಾಕೋ ಒಪ್ಕೊಳಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಸರಿ ಹೋಗುತ್ತೆ ಕಣೋ. ಇವಳಿನ್ನ ಚಿಕ್ಕವಳು, ತಪ್ಪು ಮಾಡಿಬಿಟ್ಟಿದ್ದಾಳೆ. ಇವಳು ಸರಿ ಹೋಗ್ತಾಳೆ. ನೋಡು, ನಾನು ನಿನ್ನ ಹತ್ರ ತುಂಬ ವಿಷಯ ಮಾತಾಡಬೇಕು. ಹಾಂ, 30 ವರ್ಷದ ಮಾತಾಡಬೇಕು ಕಣೋ. ಹೌದಮ್ಮ, ತುಂಬ ಮಾತಾಡಬೇಕು. 30 ವರ್ಷ. ಏ ಬೋನ ಬಂದ ಅಲ್ಕಣ. ಅಯ್ಯೋ, ಅವ್ರಿಗೆ 100 ವರ್ಷ ಆಯುಷ್ಯಂಬ್ರ. ಹಾ, ಅವ್ರ ಅಜ್ಜಿಗಿಂತ ಜಾಸ್ತಿ. ಇನ್ನ ತಗದಕ್ ಬಿಟ್ರೆ 100 ವರ್ಷ ಬದುಕಿದ್ರೆ ನೀ ತರ ಚಾಕ್ರಿ ಮಾಡ್ಕೊಂಡೆ ಬದುಕಾಗ್ತದೆ ಅಷ್ಟೇ. ಓಯ್ ಬಚ್ಚೆ, ಸುಮ್ಮನೆ ಮಳ್ಳೆಲ್ಲ ಎಂತಕ್ಕೆ ಮಾತಾಡ್ತೀರಾ? ಅವ್ನ ವಿಷಯ ಅಂತ ಹೇಳ್ರ. ಏನು ನಡೀತಾ ಇದೆ ಇಲ್ಲಿ? ಬೋನ ನಿನ್ನ ಅಜ್ಜಿ ಯಾಕಲೇ ಕರೆಕ್ಟಾಗಿ ಮಾತಾಡು. ಅದೇನು ಅಜ್ಜಿ ಗಿಜ್ಜಿ ಅನ್ಕೊಂಡು? ಏ ನಾ ಹಂಗಲ್ದ ಮರ ಹೇಳಿದ್ದು. ನಿನ್ನ ಅಜ್ಜಿ ಬಂದಿದ್ರಿ ಇಲ್ಲಿಗೆ.
ಬದಲಾಗ್ಬಿಟ್ಟಿದ್ಯಾ. ಎಷ್ಟು ದಿನ ಆಗೋಯ್ತು ಕಂದ ನಿನ್ನ ನೋಡಿ, ಗುರ್ತೇ ಸಿಗಲಿಲ್ಲ. ನೀವು ಬಂದಿದ್ದೀರಲ್ಲ, ಇನ್ನು ಮುಂದೆ ಚೆನ್ನಾಗಾಗ್ತಾನೆ ಅಮ್ಮ. ದಣಗಳೇ, ನಮ್ಮ ಅಜ್ಜಿ ನಿಮಗೆ ಮುಂಚಿನ ಪರಿಚಯನಾ? ಮೊದಲೇ ಅಂದರೆ ಅದೇ ಈಗೊಂದು ಅರ್ಧ ಗಂಟೆ ಮುಂಚೆ ಪರಿಚಯ ಆದ್ರಲ್ಲ. ಅದೇನೋ ನೋಡಿದ ಕ್ಷಣಕ್ಕೆ ಯಾವುದೋ ಜನ್ಮದಲ್ಲಿ ತಾಯಿ ಆಗಿದ್ರು ಅಂತ ಅನ್ನಿಸ್ತು. ಹಾಗಾಗಿ ಅಮ್ಮ ಅಂತ ಕರೆದ್ಬಿಟ್ಟೆ ಕಣೋ. ಅಪ್ಪಾಜಿ, ಅದಕ್ಕೆ ನೋಡಿ ಅಜ್ಜಿ ಥರದ ಹಿರಿ ಜೀವ ಒಂದು ಮನೇಲಿ ಇರಬೇಕು ಅನ್ನೋದು. ಈಗೊಂಥರ ಈ ಮನೆ ಪರಿಪೂರ್ಣ ಅನ್ನಿಸ್ತಾ ಇದೆ. ಮೇಡಮ್ ಕಾಮ್ ಕಾತಿಲ್ಲ ಮರೆ, ಎಂಥ ಡ್ರೆಸ್ ಹೇಗೆ ಬಂದಿದ್ದಾಳೆ. ಮತ್ತು ನನ್ನ ರಾಜ್ಕುಮಾರನ ಬುಟ್ಟಿ ಹೇಗಂತೋಳು ಎಂಥದ್ದು ಮರೆ. ಎಂತ ತಲೆ ಬಿಸಿ ಮಾಡ್ಕೋಬೇಡ ಮರೈತಿ, ನನಗೆಲ್ಲ ಗೊತ್ತಿತ್ತು ಅವಳನ್ನ ಹ್ಯಾಂಗೆ ಓಡಿಸೋದು ಅಂತೇಳಿ. ದಣಗಳೇ, ಇವಳು ಯಾಕೆ ಬಂದಿಲ್ಲಿ? ಇವಳನ್ನ ಯಾಕೆ ಸೇರಿಸಿದ್ರಿ ಮನೆಗೆ? ಭುವನ್, ಅದನ್ನ ಆಮೇಲೆ ಮಾತಾಡೋಣ ಬಿಡು. ಭುವನ್, ಇವತ್ತು ಊರ್ಮಿಳ ಇದ್ದಿದ್ದಕ್ಕೆ ಕಣೋ ನಾನು ಇಲ್ಲಿಗೆ ಬರೋಕ್ಕಾಗಿತ್ತು. ಅವಳು ನಾನು ಬಿಟ್ಬಿಟ್ಟು ಹೊರಟೋಗ್ತಾಳೆ. ಈ ಮನೆಯಲ್ಲಿ, ಈ ಹಳ್ಳಿನಲ್ಲಿ ಏನಾಗಬಾರ್ದಿತ್ತೋ ಎಲ್ಲ ಆಯಿತು. ಆದರೆ ಅಮ್ಮ, ನಿಮ್ಮಿಂದಾಗಿ ಭುವನ್ ರೂಪದಲ್ಲಿ ನನಗೊಬ್ಬ ಮಗ ಸಿಕ್ಕ. ನಾನು ನನ್ನ ಮೊಮ್ಮಗನಿಗೆ ಋಣಿಯಾಗಿರಬೇಕು ಅಲ್ವಾ ಶಂಕರಣ್ಣ? ಭುವನ್, ನಿನಗೆ ಅಪ್ಪ ಸಿಕ್ಕಿದ್ರೆ ನನಗೆ ಮಗ ಸಿಕ್ಕಿರೋ ಸಂತೋಷ ಕಣಪ್ಪ. ಭುವನ್, ಹೇಳಿದ್ರಿಗಳೇ, ಇನ್ನೊಂದ್ಸಲ ದಣಿಗಳೇ ಅಂದರೆ ಮನೆಯಿಂದ ಆಚೆ ಕಳಿಸ್ಬಿಡ್ತೀನಿ ಅಷ್ಟೇ. ಅಂದರೆ ನೋಡು, ಇನ್ಮೇಲೆ ನೀನಿರೋ ಜಾಗ, ಮಲಗೋ ಜಾಗ ಎಲ್ಲ ಬದಲಾಗತ್ತೆ. ಅಲ್ಲ, ನನಗೇನು ಅರ್ಥ ಆಗ್ತಿಲ್ಲ ದಣಗಳೇ. ಮತ್ತೆ ದಣಿ ಅಂತಿದ್ಯಾ? ಇನ್ಮೇಲೆ ಹಾಗೆ ಹೇಳ್ಬೇಡ ಭುವನ್. ಅಪ್ಪ ಅನ್ನೋ